ಎಸೆವ ಕೈಲಾಸದಲ್ಲಿ ಈಶ್ವರ ಕುಸುಮಲೋಚನೆ ಗಿರುಜೆ ಸಹಿತಲಿ ವಸುಮತಿಯ ಪಾಲಿಸುತ್ತಲಿರುತ್ತಿರೆ ಲೋಕನುಗ್ರದಲ್ಲಿ. ಜೈ ಜಯ ಮಂಗಳೇ. ಸಜ್ಜನರು ಜಪ ತಪದೊಳಿರುತ್ತಿರೆ ದುರ್ಜನರು ಬಂದಾಗ ಬಾಧಿಸೆ ನಿರ್ಜನಾನಂದಾದಿರೂಪನೆ ಭಕ್ತವತ್ಸಲನೆ. ಜೈ ಜಯ ಮಂಗಳೇ. ನಂದಿಕೇಶನೆ ರುಂಡಮಾಲನೆ ರುಂಡಪತಿ ಸಂಹಾರಿ ಭಕ್ತರ ಬಂಧ ಭಯನಾಶನನೆ ಸಲಹೆಂದೆಂದು ಸ್ತುತಿಸಿದರು. ಜೈ ಜಯ ಮಂಗಳೇ. ಸ್ತುತಿಯ ಕೇಳುತ್ತಲಾಗ ಭಯಹರ ಸತಿಯ ಬಿಟ್ಟತಿ ಬೇಗದಿಂದಲಿ ಸ್ತುತಿಸಿದವರನು ಸಲಹಿ ಬರುವೆನೆಂದೆನು ತಗಮಿಸಿದನು. ಜೈ ಜಯ ಮಂಗಳೇ. ಹರನು ಗಮಿಸಲು ಗಿರುಜೆ ಎಚ್ಚರ ಉರತರದಿ ಚಿಂತೆಯಲಿ ಇರುತ್ತಿರೆ ಮುರಹರನ ಸಖನನ್ನು ಕಾಣದೆ ಬಿದ್ದು ಹೊರಳಿದಳು. ಜೈ ಜಯ ಮಂಗಳೇ. ಧರಣಿಯಲಿ ಹೊರಳುತ್ತ ಶೋಕದಿ ಕರುಣ ತನ್ನಲ್ಲಿಲ್ಲದಾಯಿತೆ ಚರಣ ಸೇವಕನೆಂಬ ಮಮತೆಯು ಹೋಯಿತಿಂದಿನಲಿ. ಜೈ ಜಯ ಮಂಗಳೇ. ಪತಿಯು ಅಗಲಿದನೆಂಬ ವಿರಹದಿ ಅತಿಶಯದ ಮೃದು ಬೆವರಿನಿಂದಲಿ ಸತಿಯು ಬೆವರನು ನೋಡಿ ತರಳನ ಎಸೆಯಬೇಕೆಂದ. ಜೈ ಜಯ ಮಂಗಳೇ. ಅಂಬುಜಾಕ್ಷಿಯು ಬೆವರಿನಿಂದಲಿ ಬೊಂಬೆಯನು ಮಾಡುತ್ತ ಚೈತನ ತುಂಬಿ ಕರದಲ್ಲಾಯ್ದ ಕೊಟ್ಟಳು ಆಗನ ಸುನಗುತ. ಜೈ ಜಯ ಮಂಗಳೇ. ಕರವ ಪಿಡಿದ ಬಳಿಕ ಬಾಲನ ಪುರದ ಬಾಗಿಲೊಳಿಟ್ಟು ಹೋಗಲು ಪರಮ ಕರುಣಾನಿಧಿಯೇ ಎಸೆದನು ಪೂರ್ವ ಬಾಗಿಲಿಗೆ. ಜೈ ಜಯ ಮಂಗಳೇ. ದುರುಳನನು ಸಂಹರಿಸಿ ಬರುತ್ತಿರೆ ಪುರದ ಬಾಗಿಲೊಳಿದ್ದ ತರಳನ ಕರದಿ ಅಸ್ತ್ರವು ಮೃಡನ ಅಕ್ಷಿಗೆ ಗೋಚರಿಸುತ್ತಿರಲು. ಜೈ ಜಯ ಮಂಗಳೇ. ಯಾರು ನೀನತಿ ವೀರ ಕೇಳಲು ಹರಕುವರ ಗರ್ಜಿಸುತ್ತ ತಡದನು ಹರ ತ್ರಿಶೂಲದಿ ಶಿರವ ಛೇದಿಸಿ ಪುರಕ್ಕೆ ನಡತಂದ. ಜೈ ಜಯ ಮಂಗಳೇ. ಎಂಬ ವಚನವ ಕೇಳಿ ಪಾರ್ವತಿ ನಂದಿಕೇಶನ ಪಾದ ತೊಳೆದಳು ಇಂದಿರೇಶನೆ ವರವ ಕೊಡು ಎನ್ನಯ ಕುಮಾರಂಗೆ. ಜೈ ಜಯ ಮಂಗಳೇ. ಎಂಬ ವಚನವ ಕೇಳುತ್ತಾಗಲೇ ನಂದಿಕೇಶನ ಭರದಿ ಕರದನೆ ಗಂಧನನು ಛೇದಿಸಿದ ಶಿರವನು ಕೊಂಡು ಬಾರೆಂದ. ಜೈ ಜಯ ಮಂಗಳೇ. ಆಗ ಋಷಭನು ಮೇದಿನಿಯೊಳು ಬೇಗದಿಂದಲಿ ಅರಸಿ ಕಾಣದೆ ಆಗ ಚಿಂತಿಸಿ ಅಕ್ಷಿ ಗೋಚರವಾಯ್ತು ಗಜ ಶಿರವು. ಜೈ ಜಯ ಮಂಗಳೇ. ಬಿದ್ದ ಶಿರವನು ಎತ್ತಿ ಮಸ್ತಪನಿದ್ದ ಸನ್ನಿಧಿ ಗೊತ್ತು ಪೋಗಲು ಯಾರ ಶಿರವಿದು ತಂದೆ ಋಷಭನೆ ಸುತನ ಶಿರವಲ್ಲ. ಜೈ ಜಯ ಮಂಗಳೇ. ಸ್ವಾಮಿ ನಿನ್ನಯ ಚರಣ ಸೇವಕನಾಗಿ ಜಗದೊಳು ತಿರುಗಿ ಬಳಲಿದೆ ಮೇದಿನಿಯೊಳು ಕಾಣೆ ನಿಮ್ಮಯ ಬಾಲಕನ ಶಿರವ. ಜೈ ಜಯ ಮಂಗಳೇ. ಕಾಣದುಳಿಯಲು ಪೋಗಿ ನಿಮ್ಮಯ ಚರಣ ಧ್ಯಾನವ ಮಾಡಿ ನಿಂತೆನು ಆಗ ಚಿಂತಿಸಿ ಅಕ್ಷಿ ಗೋಚರವಾಯ್ತು ಗಜ ಶಿರವು. ಜೈ ಜಯ ಮಂಗಳೇ.
ಋಷಭ ಆಡಿದ ಮಾತನಾಲಿಸಿ ಅತಿ ಭಯದಿ ನಿಂತಿದ್ದ ಋಷಭನ ಚರಣ ಸೇವಕನೆಂಬ ಮಮತೆಲಿ ಕರೆದು ಮನ್ನಿಸಿದ. ಜೈ ಜಯ ಮಂಗಳೇ ಬಾರೋ ಗಜಾನನ ಬಾರೋ ಸುಕುಮಾರನೇ ಬಾರೋ ಭಕ್ತರಾಭೀಷ್ಟದಾಯಕನೇ. ಹಿಂದೆ ಪಾರ್ವತಿ ತಪದಿಂದಲಿ ನೀ ಬಂದೆ ಕಂದನಾಗಿಯೇ ಬಂದು ನಿಂದವನೇ. ಕಾಲಲ್ಲಿ ಕಿರುಗೆಜ್ಜೆ ಕೊರಳೋಳು ಪದಕವು ಹಣೆಯೋಳು ತಿಲಕವು ಹೊಳೆಯುತ್ತಲೀ. ಕೋಟಿ ಸೂರ್ಯ ಮಾರಂತೆ ಎಸೆವೆ ಕುಮಾರನೇ ಭಕ್ತರ ಸ್ತುತಿಗಿಗ್ಗಿ ನಲಿವವನೇ. ಬಾರೋ ಗಜಾನನ ಬಾರೋ ಸುಕುಮಾರನೇ ಬಾರೋ ಭಕ್ತರಾಭೀಷ್ಟದಾಯಕನೇ. ನಿನ್ನ ಪೂಜೆಯ ಮೊದಲು ಮಾಡದೆ ಅನ್ಯ ಕಾರ್ಯವ ಮಾಡಿದವರಿಗೆ ಉನ್ನತದ ಶೋಕಾಬ್ಧಿಯೊಳಗೆ ಅಳುತ್ತಿರಲು ನೋಡಿ. ಜೈ ಜಯ ಮಂಗಳೇ ನಿನ್ನ ಪೂಜೆಯ ಮೊದಲು ಮಾಡಿ ಅನ್ಯ ಕಾರ್ಯವ ಮಾಡಿದವರಿಗೆ ಉನ್ನತದ ಫಲ ಸಿದ್ಧಿಯಾಗಲೆಂದೆನುತ ಹರಸಿದನು. ಜೈ ಜಯ ಮಂಗಳೇ ಸುತಗೆ ವರವನು ಇತ್ತು ಹರುಷದಿ ಸತಿಯ ಕರೆದನು ಬೇಗದಿಂದಲೇ ಅತಿಶಯದ ವರವಿತ್ತೆ ನಿನ್ನಯ ವರ ಕುಮಾರಂಗೆ. ಜೈ ಜಯ ಮಂಗಳೇ ಎಂಬ ವಚನವ ಕೇಳಿ ಪಾರ್ವತಿ ನಂದಿಕೇಶನ ಪಾದ ತೊಳೆದಳು. ನಂದಿಕೇಶಗು ವರ ಕುಮಾರಗು ಮಂಗಳಾರತಿಯು. ಜೈ ಜಯ ಮಂಗಳೇ